ರಸ್ತೆ ಇಲ್ಲದೆ ಇಡೀ ಊರೇ ಬಂದ್ ಆಗಿದೆ. ಗ್ರಾಮದಿಂದ ಹೊರಬರಲು ಹರಸಾಹಸ ಪಡುವಂತಾಗಿದೆ ಈ ಊರಿನ ಜನರದ್ದು. ಎಲ್ಲಿ ಅಂತ ನೋಡ್ತೀರಾ? ಗುಬ್ಬಿ ತಾಲೂಕಿನ ನಿಟ್ಟೂರು ಹೋಬಳಿ ಕಾರೆಹಳ್ಳಿ ಗ್ರಾಮದಲ್ಲಿ ರಸ್ತೆ ಇಲ್ಲದೆ ಜನರು ಪರದಾಡ್ತಾ ಇದ್ದಾರೆ. ಮಳೆ ಬಿದ್ದ ಹಿನ್ನೆಲೆಯಲ್ಲಿ ಇಡೀ ಊರೇ ಲಾಕ್ ಆಗಿದೆ. ಮಕ್ಕಳು ಶಾಲೆಗೆ ಹೋಗಿಲ್ಲ. ಹಾಲಿನ ವಾಹನ ಊರಿನ ಒಳಗಡೆಯೂ ಬಂದಿಲ್ಲ. ಇಡೀ ಊರಿನಿಂದ ಹೊರಬರಲು ಸಾಧ್ಯವಾಗದೆ ಪರದಾಡುವಂತಹ ಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಸುಮಾರು 25 ವರ್ಷಗಳಿಂದಲೂ ಕೂಡ ಈ ಸಮಸ್ಯೆ ಇದ್ದೇ ಇದೆ. ಈಗಾಗಲೇ ಹಲವು ಬಾರಿ ಮೇಲಾಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ತಿಳಿಸಿದ್ರೂ ಯಾವುದೇ ಉಪಯೋಗವಿಲ್ಲ ಅಂತಾರೆ ಈ ಊರಿನ ಜನರು. ಕಳೆದ ವರ್ಷದಲ್ಲಿ ಈ ಗ್ರಾಮವನ್ನ ಸಂಸದರ ಆದರ್ಶ ಗ್ರಾಮವನ್ನಾಗಿ ಕೂಡ ತೆಗೆದುಕೊಳ್ಳಲಾಗಿತ್ತು. ಹೆಸರಿಗೆ ಮಾತ್ರ ಆದರ್ಶವಾಯಿತು ಹೊರತು ರಸ್ತೆ ಮಾತ್ರ ಹಾಗೆ ಇದೆ ಅನ್ನುತ್ತಾರೆ ಇಲ್ಲಿನ ಗ್ರಾಮಸ್ಥರು. ಕಾರೆಹಳ್ಳಿ ಗ್ರಾಮಕ್ಕೆ ರೋಡ್ ಇಲ್ಲ. ರೋಡ್ 25 ವರ್ಷದಿಂದಲೂ ಈ ಮಟ್ಟದಾಗ ಐತೆ. ಸ್ಕೂಲ್ ಮಕ್ಕಳು ವ್ಯಾನ್ ಬರಲ್ಲ, ಬಿದ್ದು ತಿರ್ಗಾಡಕ್ ಆಗ್ತಾ ಇಲ್ಲ. ನಮಗೆ ರೋಡ್ ಮಾಡ್ಕೊಡಿ. ಮಾರ್ಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿಯ ಕಾರೆಹಳ್ಳಿ ಗ್ರಾಮದ ಈ ರಸ್ತೆ ಅವ್ಯವಸ್ಥೆನ ಜನಪ್ರತಿನಿಧಿಗಳಿಗೆ ಹೇಳಿ ಸಾಕಾಗಿದೆ. 20 ವರ್ಷದಿಂದ ಇದೇ ಸಮಸ್ಯೆನ ಅನುಭವಿಸ್ತಾ ಇದ್ದೀವಿ. ಇದನ್ನ ಕಷ್ಟನ ಕೇಳರೇ ಇಲ್ಲ. ಇನ್ನು ನೋಡ್ರೆ ನೀವು ಎಲ್ಲ ಬಿದ್ದು ವಯಸ್ಸಾದರು, ಸಣ್ಣ ಮಕ್ಕಳು ಸ್ಕೂಲ್ಗೆ ಹೋಗೋರು ಎಲ್ಲರಿಗೂ ಭಾಳ ತೊಂದರೆ ಆಗಿದೆ. ಕಾರೆಹಳ್ಳಿ ಗ್ರಾಮ ಈ ರಸ್ತೆ 25-30 ವರ್ಷಗಳಿಂದ ಅಭಿವೃದ್ಧಿ ಕಾಣದೆ ಕೆಸರು ಗದ್ದೆ ಆಗಿದೆ. ಜನರಿಗೆ, ಶಾಲಾ ಮಕ್ಕಳಿಗೆ, ಹಾಲಿನ ವಾಹನ ಯಾವುದೂ ಕೂಡ ನಮ್ಮೂರಿಗೆ ಸಂಚಾರ ಮಾಡಲಿಕ್ಕೆ ಆಗ್ತಿಲ್ಲ. ಜನ ಊರಿಂದ ಹೊರಗೆ ಹೋಗೋದ ಪರಿಸ್ಥಿತಿಯಲ್ಲಿದ್ದಾರೆ. ಆಸ್ಪತ್ರೆಗೆ ಹೋಗ್ಬೇಕು ಅಂದರೂ ಕೂಡ ಹೊರಗೆ ಹೋಗೋಕ್ಕಾಗ್ತಿಲ್ಲ. ಈ ಒಂದು ರಸ್ತೆಗೆ ಅನೇಕ ಬಾರಿ ಎಲ್ಲ ಅಧಿಕಾರಿಗಳ ಗಮನ ಸೆಳೆದಿದ್ದೀವಿ. MLA ಅವ್ರ ಮನೆಗೆ ಸಾಕಷ್ಟು ಬಾರಿ ಹೋಗಿದ್ದೀವಿ. MP ಅವ್ರನ್ನು ಎಲ್ಲ ಜನಪ್ರತಿನಿಧಿಗಳನ್ನೂ ಕಂಡು ಈ ವಿಚಾರ ಮುಟ್ಟಿಸಿದ್ದೀವಿ. ಯಾರೂ ನಮಗೆ ಸ್ಪಂದಿಸ್ತಿಲ್ಲ. ಅದಕ್ಕಾಗಿ ಇವತ್ತು ನಾವು ರಾಗಿ ಪೈರು ಹಾಕಿ ಬಾಳೆಕಂದು ನೆಟ್ಟು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ನಮಗೆ ಇದು PWD ಇಲಾಖೆಯಿಂದ 2003-4ರಲ್ಲಿ ಒಮ್ಮೆ ಡಾಂಬರೀಕರಣ ಆಗಿದ್ದು ಬಿಟ್ಟರೆ ಇದುವರೆಗೂ ಈ ರಸ್ತೆ ಅಭಿವೃದ್ಧಿನೇ ಮಾಡಿಲ್ಲ. ಇದಕ್ಕೆ ಜಲ್ಲಿ ಆಗಲಿ ಮಣ್ಣಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಮ್ಮದು ಹೇಮಾವತಿ ಬಲದಂಡೆಯಲ್ಲಿರೋದ್ರಿಂದ ನೀರಾವರಿ ಜಾಸ್ತಿ ಇರೋದ್ರಿಂದ ನಮ್ಮದು ಜೋಪು ನೆಲ, ಯಾವುದೇ ಟಾರ್ ರೋಡ್ಗೆಲ್ಲ ತಡೆಯಲ್ಲ. CC ರೋಡ್ ಮಾಡಿಕೊಡ್ಬೇಕು. ಹಂಗಾಗಿ ಇಲಾಖೆ ಅಧಿಕಾರಿಗಳು ಇದನ್ನು ಆದಷ್ಟು ಬೇಗ ಗಮನವಹಿಸಿ ನಮ್ಮ ಕಷ್ಟನ, ನಮ್ಮೂರಿನ ಜನರ ಕಷ್ಟನ ಅರ್ತ್ಕೊಂಡು ಈ ರಸ್ತೆ ಅಭಿವೃದ್ಧಿ ಮಾಡಿಕೊಡ್ಬೇಕು ಅಂತ ಹೇಳಿ ಎಲ್ಲ ಇಲಾಖೆ ಅಧಿಕಾರಿಗಳಲ್ಲಿ ಕೇಳ್ಕೊಂತೀವಿ.